Welcome to Madhura Kannada Kaliyona channel. In today's class, let's learn some basic words. Before that, anyone is new to my channel, please subscribe Madhura Kannada Kaliyona and hit the bell icon to get notification of more learning videos. Lesson 33 Basic words. Admire, Mechu, Mechu. Example, I admire your sacrifice. ನಾನು ನಿಮ್ಮ ತ್ಯಾಗವನ್ನು ಮೆಚ್ಚುತ್ತೇನೆ. ನಾನು ನಿಮ್ಮ ತ್ಯಾಗವನ್ನು ಮೆಚ್ಚುತ್ತೇನೆ. ಅಡೋರ್, ಆರಾಧಿಸು, ಆರಾಧಿಸು. ಶಿ ಅಡೋರ್ಸ್ ದ ಗ್ಯಾಂಜಸ್. ಅವಳು ಗಂಗಾ ನದಿಯನ್ನು ಆರಾಧಿಸುತ್ತಾಳೆ. ಅಪ್ರಿಸಿಯೇಷನ್, ಪ್ರಶಂಸೆ, ಪ್ರಶಂಸೆ. ದ ಸೋಲ್ಜರ್ ವಾಸ್ ಅಪ್ರಿಷಿಯೇಟೆಡ್ ಫಾರ್ ಹಿಸ್ ಬ್ರೇವರಿ. ಸೈನಿಕನು ತನ್ನ ಶೌರ್ಯಕ್ಕಾಗಿ ಪ್ರಶಂಸೆ ಪಡೆದನು. ಆಂಗರ್, ಕೋಪ, ಕೋಪ. ದ ಬಾಸ್ ವಾಸ್ ಆಂಗ್ರಿ ಅಟ್ ಹಿಸ್ ಎಂಪ್ಲಾಯೀಸ್. ಮಾಲೀಕನು ತನ್ನ ನೌಕರರ ಮೇಲೆ ಕೋಪಗೊಂಡನು. ಅಮ್ಯೂಸ್, ರಂಜಿಸು. ಹಿ ರೋಟ್ ಎ ಪೊಯಮ್ ಟು ಅಮ್ಯೂಸ್ ದ ಕಿಂಗ್. ಅವನು ರಾಜನನ್ನು ರಂಜಿಸಲು ಒಂದು ಕವಿತೆ ಬರೆದನು. ಅಫೆಕ್ಷನ್, ವಾತ್ಸಲ್ಯ, ವಾತ್ಸಲ್ಯ. ಮದರ್ಸ್ ಅಫೆಕ್ಷನ್ ಈಸ್ ಎಂಡ್ಲೆಸ್. ತಾಯಿಯ ವಾತ್ಸಲ್ಯಕ್ಕೆ ಅಂತ್ಯವೇ ಇಲ್ಲ. ತಾಯಿಯ ವಾತ್ಸಲ್ಯಕ್ಕೆ ಅಂತ್ಯವೇ ಇಲ್ಲ. ಆಟಿಟ್ಯೂಡ್, ಮನೋಭಾವನೆ, ಮನೋಭಾವನೆ. ಹರ್ ಪಾಸಿಟಿವ್ ಆಟಿಟ್ಯೂಡ್ ಹೆಲ್ಪ್ಡ್ ಹರ್ ಟು ಅಚೀವ್ ಸಕ್ಸಸ್. ಆಕೆಯ ಸಕಾರಾತ್ಮಕ ಮನೋಭಾವನೆಯು ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡಿತು. ಬೋರ್ಡಮ್, ಬೇಸರ, ಬೇಸರ. ಹೀ ಕೇಮ್ ಔಟ್ ಆಫ್ ಹಿಸ್ ಬೋರಿಂಗ್ ಜಾಬ್. ಅವನು ತನ್ನ ಬೇಸರದ ಕೆಲಸದಿಂದ ಹೊರಬಂದನು. ಕಾಮ್, ಶಾಂತ, ಶಾಂತ. ದ ಓಷನ್ ವಾಸ್ ಸೋ ಕಾಮ್ ಟುಡೇ. ಇವತ್ತು ಸಮುದ್ರ ತುಂಬ ಶಾಂತವಾಗಿತ್ತು. ಬ್ಯೂಟಿ, ಸೌಂದರ್ಯ, ಸೌಂದರ್ಯ. ಶಿ ಫೌಂಡ್ ಬ್ಯೂಟಿ ಇನ್ ಎವ್ರಿಥಿಂಗ್. ಅವಳು ಎಲ್ಲದರಲ್ಲೂ ಸೌಂದರ್ಯವನ್ನು ಕಂಡುಕೊಂಡಳು. So friends, let's learn more new words in our next videos. Until then, thank you.